ಪಾಠ 7 ಕೋತಿ ಮತ್ತು ಅಳಿಲು ಗದ್ಯ. ಒಂದು ಕೋತಿ ಮರದ ಮೇಲೆ ಕುಳಿತಿತ್ತು. ಆ ಕೋತಿಯ ಬಾಲ ತುಂಬಾ ಉದ್ದವಿತ್ತು. ಅದು ನೆಲದವರೆಗೆ ನೇತಾಡುತ್ತಿತ್ತು. ನೋಡಿ, ಒಂದು ಕೋತಿ ಇತ್ತಂತೆ. ಅದು ಮರದ ಮೇಲೆ ಕುಳಿತಿತ್ತು. ಆ ಕೋತಿಯ ಬಾಲ ತುಂಬಾ ಉದ್ದವಿತ್ತು ಮತ್ತು ಆ ಬಾಲ ನೆಲದವರೆಗೆ ನೇತಾಡುತ್ತಿತ್ತು. ಒಂದು ಅಳಿಲು ಕುಣಿದಾಡುತ್ತಾ ಅಲ್ಲಿಗೆ ಬಂದಿತ್ತು. ಅದು ಕೋತಿಯ ಬಾಲ ನೋಡಿ, ಈ ಜೋಕಾಲಿ ಎಷ್ಟು ಚಂದ ಎಂದು ಯೋಚಿಸಿ ಕೋತಿಯ ಬಾಲ ಹಿಡಿದು ಅಳಿಲು ಜೀಕತೊಡಗಿತು. ನೋಡಿ ಮಕ್ಕಳೇ, ಒಂದು ಅಳಿಲಿತ್ತಂತ. ಅದು ಕುಣಿದಾಡುತ್ತಾ ಅಲ್ಲಿಗೆ ಬಂದಿತ್ತು. ಅದು ಕೋತಿಯ ಬಾಲ ನೋಡಿತು. ಈ ಜೋಕಾಲಿ ಎಷ್ಟು ಚಂದ ಎಂದು ಯೋಚಿಸಿತು. ಕೋತಿಯ ಬಾಲ ಹಿಡಿದು ಅಳಿಲು ಜೀಕತೊಡಗಿತು. ಕೋತಿಗೆ ಕಚ್ಚಗುಳಿಯಾಯಿತು. ಅದು ಕೆಳಗೆ ನೋಡಿತು ಮತ್ತು ನಗುತ್ತಾ ಹೇಳಿತು, ತಂಗಿ, ಏನು ಮಾಡುತ್ತಿರುವೆ? ನನಗೆ ಕಚ್ಚಗುಳಿಯಾಗುತ್ತಿದೆ. ಆಗ ಅಳಿಲಿಗೆ ಗಾಬರಿಯಾಯಿತು. ನೋಡಿ ಮಕ್ಕಳೇ, ಕೋತಿಗೆ ಕಚ್ಚಗುಳಿಯಾಯಿತು ಮತ್ತು ಕೆಳಗೆ ನೋಡಿತು. ಅದು ನಗುತ್ತಾ ಹೇಳಿತಂತೆ, ತಂಗಿ, ಏನು ಮಾಡುತ್ತಿರುವೆ? ಅಂದ್ರೆ ಅಳಿಲಿಗೆ ಹೇಳಿತು ಅದು, ನನಗೆ ಕಚ್ಚಗುಳಿ ಆಗುತ್ತಿದೆ. ಆಗ ಅಳಿಲಿಗೆ ಗಾಬರಿ. ಮಂಗಣ್ಣ, ಇದು ನಿನ್ನ ಬಾಲವೇ? ಜೋಕಾಲಿ ಎಂದು ತಿಳಿದು ಜೀಗುತ್ತಿದ್ದ, ನನ್ನನ್ನು ಕ್ಷಮಿಸು ಎಂದು ಹೇಳಿತು. ಬಾಲವನ್ನು ಬಿಟ್ಟಿತು. ಅಳಿಲು ಓಡಿ ಹೋಗಿ ಮರದ ಕೊಂಬೆಯ ನೀರು. ನಂತರ ಏನಾಗ್ತದೆ ಅಂದ್ರೆ, ಮಂಗಣ್ಣ, ಇದು ನಿನ್ನ ಬಾಲವೇ ಎಂದು ಅಳಿಲು ಹೇಳಿತು ಮತ್ತು ಜೋಕಾಲಿ ಎಂದು ತಿಳಿದು ಜೀಗುತ್ತಿದ್ದ, ನನ್ನನ್ನು ಕ್ಷಮಿಸು ಮಂಗಣ್ಣ ಎಂದು ಹೇಳಿತು ಅಳಿಲು ಮತ್ತು ಬಾಲವನ್ನು ಬಿಟ್ಟಿತು. ಅಳಿಲು ಓಡಿ ಹೋಗಿ ಮರದ ಕೊಂಬೆಯನ್ನು ಏರಿತು.